ಸೋನಿ ಬ್ರಾವಿಯಾ ಹಾಗೆ ಸ್ಯಾಮ್ಸಂಗ್ನ QLED ಮಾಡೆಲ್ನ ಸೌಂಡ್ ಎಫೆಕ್ಟನ್ನು ತೋರಿಸ್ತೇನೆ. ಸೊ ಈ ಎರಡು ಮಾಡೆಲ್ಸ್ 20 ವ್ಯಾಟ್ಸ್ ಸ್ಪೀಕರ್ನ ಸಪೋರ್ಟ್ ಕೊಡುತ್ತೆ. ಸೋನಿಯಲ್ಲಿ ಡಾಲ್ಬಿ ಅಟ್ಮಾಸ್ 2.0 ಸಪೋರ್ಟ್ ಇದೆ. ಸ್ಯಾಮ್ಸಂಗಲ್ಲಿ ಆಬ್ಜೆಕ್ಟ್ ಬೇಸ್ಡ್ ಮೋಷನ್ ಟ್ರ್ಯಾಕಿಂಗ್ AI ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಸೌಂಡ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಬನ್ನಿ ನೋಡೋಣ ಸೌಂಡ್ ಯಾವ ಥರ ಎಫೆಕ್ಟ್ ಇದೆ. ಸೊ ನಿಮ್ಗೆ ಯಾವ ಸೌಂಡ್ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.